ಸ್ನೇಹಿತರೆ ನಾಳೆ ಆಚರಿಸುವಂಥ ಏಕಾದಶಿ ಬಗ್ಗೆ ಈಗ ನಾನು ತಿಳಿಸ್ಕೊಡ್ತೀನಿ ಅಂತ. ಮಾರ್ಗಶೇಷ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಸಫಲ ಏಕಾದಶಿ ಅಂತ ಆಚರಣೆಯನ್ನು ಮಾಡ್ತೀವಿ. ಈ ಸಫಲ ಏಕ ಜೀವನದಲ್ಲಿ ಸಫಲತೆಯನ್ನು ಪಡೆಯಬೇಕಾದ್ರೆ ಎಲ್ಲವಕ್ಕೂ ನಮಗೆ ಸಫಲತೆ ಇದ್ದಾಗ ಮಾತ್ರ ಜೀವನ ಸಾರ್ಥಕ ಅನ್ನಿಸ್ಕೊಳ್ತದೆ. ಅದಕ್ಕಾಗಿ ಇವತ್ತು ನಾಳೆ ಸರಳವಾಗಿದ್ದ ಅದು ನಾಳೆ ಭಗವಂತ ಧನುರ್ಮಾಸದಲ್ಲಿ ಒಂದು ವಿಶೇಷವಾಗಿರ್ತದೆ. ಧನುರ್ಮಾಸನೇ ವಿಶೇಷ, ಅದರಲ್ಲಿ ಭಗವಂತನ ಪೂಜೆ ವಿಶೇಷವನ್ನು ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ವಿಶೇಷವಾದ ಫಲ ಅದ. ಅದಕ್ಕಾಗಿ ನಾಳೆ ಏನನ್ನು ಆಚರಣೆಯನ್ನು ಮಾಡಬೇಕು, ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇನ್ನೊಂದು ವಿಶೇಷ ಏನು ಹೇಳಬೇಕು ಅಂತಂದರೆ, ನಾಳೆ ಮಾರ್ಗಶೀರ್ಷ ಮಾಸದಲ್ಲಿ ಯಾರ್ಯಾರು ಗುರುವಾರ ಪೂಜೆಯನ್ನು ಮಾಡಿರೋ ಅವ್ರು ನಾಳೆ 4ನೇ ಪೂಜೆ ಬರ್ತದೆ ಅವ್ರಿಗೆ. ಅದಕ್ಕೆ ನಾ ಭಾಳ ಜನ ನನಗೆ ಪ್ರಶ್ನೆಯನ್ನು ಕೇಳಿದಿ, ನಾಳೆ ಗುರುವಾರ ಏಕಾದಶಿ ಬಂದುಬಿಟ್ಟದೆ ಏನು ಮಾಡಬೇಕು ಅಂತ ಹೇಳಿ, ಅದನ್ನು ಕೂಡ ಇವತ್ತು ನಾನು ತಿಳಿಸ್ಕೊಡ್ತೀನಿ ಅಂತ. ನಾಳೆ ಗುರುವಾರ ದಿವಸ ಏಕಾದಶಿ ಬಂದರೂ ಸಹ ಪೂಜೆಯನ್ನು ಯಥಾವಿಧಿಯಾಗಿ ನಾನು ಹೆಂಗೆ ಹೇಳ್ಕೊಟ್ಟೇನೋ ಯಥಾವಿಧಾನದಿಂದ ಪೂಜೆಯನ್ನು ಮಾಡಬೇಕು. ಉಡಿ ತುಂಬೋದಾಗಿರ್ಬೋದು, ಅಲಂಕಾರ ಆಗಿರ್ಬೋದು, ಪೂಜೆ ಆಗಿ ಎಲ್ಲವನ್ನೂ ಮಾಡಬೇಕು. ಯಥಾ ಪ್ರಕಾರವಾಗಿ ಪೂಜೆಯನ್ನು ಮಾಡಬೇಕು. ಆರತಿ ಪೂಜೆ ನೈವೇದ್ಯ ಆರತಿ ಪೂಜೆ ಎಲ್ಲವನ್ನು ಮಾಡಬೇಕು. ನೈವೇದ್ಯ ಮಾತ್ರ ಹಾಲು ಸಕ್ಕರೆ ನೈವೇದ್ಯ ತೋರಿಸ್ಬೇಕು, ಅಡುಗೆ ನೈವೇದ್ಯ ಇರುವುದಿಲ್ಲ. ಅಡುಗೆ ನೈವೇದ್ಯವನ್ನು ಮಾರನೇ ದಿವಸ ನೀವು ಶುಕ್ರವಾರ ದಿವಸ ಬೆಳಗ್ಗೆ ಪಾರಣೆಯನ್ನು ಮಾಡಿ, ದ್ವಾದಶಿ ದಿವಸ ಪಾರಣೆಯನ್ನು ಮಾಡಿ ನೈವೇದ್ಯವನ್ನು ತೋರಿಸ್ಬೇಕು. ಅದಕ್ಕೆ ಯಾರು ಮುಟ್ಟ ಕೆಲವೊಬ್ಬರು ಏನು ಮಾಡಿರಿ, ನಮ್ಮ ಮೂರೇ ಗುರುವಾರ ಪೂಜೆಯನ್ನು ಮಾಡೇವಿ, 4ನೇ ದಿವಸಕ್ಕೆ ನಮ್ಮ ಪಿರಿಡಿ, ಅದಕ್ಕೆ ಏನು ಮಾಡಬೇಕು ಅಂದರೆ ಮುಟ್ಟಿನ ದಿವಸವೇ ಏನು ಮಾಡಬೇಕು, ಮುಟ್ಟಾದಾಗ ಮಾಡ್ಬೋದಾ ಅಂತ ದಯವಿಟ್ಟು ಈ ಪ್ರಶ್ನೆಯನ್ನು ನನಗೆ ಯಾವತ್ತೂ ಕೇಳಬೇಡ್ರಿ. ಮುಟ್ಟಾದಾಗ ದೇವ್ರ ಪೂಜೆ ಪುನಸ್ಕಾರ ಮಾಡಬಾರ್ದು ಅಂತ ನಾನು ಎಷ್ಟೆಲ್ಲ ಒಂದು ವಿಡಿಯೋದಾಗ ಕೇಳ್ತೀನಿ, ಮತ್ತು ಮುಟ್ಟಾದಾಗ ನಾವು ಮಾಡ್ಬೋದಾ ಅಂತ ಕೇಳ್ತೀರಿ. ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡ್ರಿ, ಹೆಣ್ಮಕ್ಳು ಬಿಟ್ಟಿದ್ದ ದೋಷ ಬರುವುದಿಲ್ಲ. ಅಕಸ್ಮಾತ್ ನಿಮ್ಮ ಮೂರೇ ಆಗಿರ್ತದೆ, ಮುಂದಿನ ಶುಕ್ರವಾರ ಒಂದು ಕಳಶವನ್ನು ಇಟ್ಟು ಪೂಜೆಯನ್ನು ಮಾಡಿ ನಿಮ್ಗೇನು ಇಷ್ಟನೋ ಅದು ಅಡುಗೆ ನೈವೇದ್ಯ ಮಾಡಿ ಪೂಜೆಯನ್ನು ಮುಗಿಸ್ಬೋದು. ಆದರೆ ಮುಟ್ಟಾದಾಗ ನಾಳೆ ಯಾರೂ ಮಾಡಲಿಕ್ಕೆ ಹೋಗಬೇಡ್ರಿ, ಮುಟ್ಟಾದವು ಹೆಣ್ಮಕ್ಳು ಪೂಜೆ ಪುನಸ್ಕಾರ ಮಾಡಬಾರ್ದು ಅಂತ ಹೇಳಿ. ಈ ರೀತಿಯಾಗಿ ಆಚರಣೆಯನ್ನು ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮಾಡಿ ಶುಕ್ರವಾರ ಅಕ್ಷತೆಯನ್ನು ಹಾಕಿ ಒಂದು ಗುರುವಾರದ ವ್ರತ ಅಂದರೆ ಮಾರ್ಗಶೀರ್ಷ ಮಾಸ ಗುರುವಾರದ ಪೂಜೆ ವ್ರತ ಮುಗೀತು ಅಂತ ಹೇಳಿ ಅಕ್ಷತೆಯನ್ನು ಹಾಕಿ ಪೂಜೆ ಸಮರ್ಪಣೆ ಮಾಡಿದರೆ ಒಂದು ವ್ರತ ನಿಮ್ಮ ಪೂರ್ಣ ಮಾಡ್ದಂಗೆ ಆಗ್ತದೆ. 15 ಕರೆದು ಉಡಿ ತುಂಬೋರಾದ್ರೆ ನಾಳೆ ತುಂಬಲಿಕ್ಕೆ ಹೋಗಬೇಡ್ರಿ, ದ್ವಾದಶಿ ದಿವಸ ತುಂಬಬೇಕಾಗ್ತದೆ. ಅಂದ್ರೆ ಕೊನೆ ವಾರ 35 ಕರೆದು ಉಡಿ ತುಂಬ್ತೇವಲ್ಲ, ಅದಕ್ಕೆ ನಾಳೆ ಪೂಜೆ ಆರತಿ ನೈವೇದ್ಯ ಎಲ್ಲ ಹಾಲು ಸಕ್ಕರೆ ನೈವೇದ್ಯ ಆರತಿ ಎಲ್ಲ ಮಾಡ್ರಿ. ಆದ್ರೆ ಉಡಿಯನ್ನು ತುಂಬೋದಾದ್ರೆ ಶುಕ್ರವಾರ ದಿವಸ 35 ಕರೆದು ಉಡಿ ತುಂಬಿ ಕಳಿಸ್ರಿ. ಅದಕ್ಕೆ ಇನ್ನು ಈ ಒಂದು ಏಕಾದಶಿ ಪೂಜೆಯನ್ನು ಹೆಂಗೆ ಮಾಡಬೇಕು ಅನ್ನೋದನ್ನು ಅಂತ ಹೇಳ್ತೇನೆ ನೋಡ್ರಿ. ನಾಳೆ ನೀವು ಅಂದ್ರೆ ಈಗ ಒಂದು ಧನುರ್ಮಾಸದ ಇರೋದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಬೆಳಗ್ಗೆ ಬೇಗ ಎದ್ದು ತಳಿ ರಂಗೋಲಿ ಎಲ್ಲವನ್ನು ಮುಗಿಸಿ ಸೂರ್ಯೋದಯಕ್ಕಿಂತ ಮುಂಚೆನೇ ನೀವು ನಾಳೆ ಪೂಜೆಯನ್ನು ವಿಷ್ಣುವಿನ ಪೂಜೆಯನ್ನು ಮಾಡಿದರೆ ಎಷ್ಟೋ ಒಂದು ಸಲ ಪೂಜೆ ಮಾಡಿದರೂ ಸಾಕು, 1000 ಪೂಜೆಯ ಫಲ ನಾವು ಕೊಡ್ತೀನಿ ಅಂಥೇಳಿ ಕೃಷ್ಣ ಹೇಳ್ತಾನಂತೆ. ಅದಕ್ಕೆ ಇಂಥ ಧನುರ್ಮಾಸದಲ್ಲಿ ಬಂದಿರುವಂಥ ಈ ಸಫಲ ಏಕಾದಶಿಯನ್ನು ಸಾರ್ಥಕ ಮಾಡ್ಕೊಳ್ಬೇಕಾದ್ರೆ ನಾಳೆ ನೀವೇನು ಮಾಡಬೇಕು ಅಂದರೆ ಬೆಳಗ್ಗೆ ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಒಂದು ನಿಮ್ಮ ಮನೆ ಕುಲದೇವರ ಪೂಜೆ ಆಗಿರ್ಬೋದು ಎಲ್ಲ ಪೂಜೆಯನ್ನು ಮಾಡಿಕೊಂಡು ಈ ರೀತಿಯಾಗಿ ಒಂದು ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು. ಈ ರಂಗವಲ್ಲಿಯಾಗಿ ಏನೇನು ಹಾಕಬೇಕು ಅಂತ ಹೇಳ್ತೀನಿ, ತೋರಿಸ್ತೀನಿ ನೋಡ್ರಿ. ಈ ರೀತಿಯಾಗಿ ಸೂರ್ಯಚಂದ್ರನ ಹಾಕಬೇಕು, ಶಂಖಚಕ್ರವನ್ನು ಹಾಕಬೇಕು, ಕೃಷ್ಣನ ತೊಟ್ಟಳು ಕೃಷ್ಣನ ತೊಟ್ಟಲು ಹಾಕಬೇಕು, ಸೀತಾನ ಸರುಗು ಹಾಕಬೇಕು, ಕೃಷ್ಣನ ಕೊಳ್ಳು ಹಾಕಬೇಕು, ಶೇಷದೇವರು ಗರುಡ ದೇವರನ್ನು ಹಾಕಿ 10 ಶಂಖ 10 ಚಕ್ರ ಮಧ್ಯ ಪದ್ಮವನ್ನು 10 ಪದ್ಮವನ್ನು ಹಾಕಿ ದ್ವಾರಪಾಲಕರು ಜಯ ವಿಜಯವನ್ನು ನಿಲ್ಲಿಸಿ ಇದನ್ನು ಆಕಳು ಆಕಳಕರವನ್ನು ಹಾಕಬೇಕು, ಒಂದು ಲಕ್ಷ್ಮೀಯನ್ನು ಹಾಕಿ ಈ ರೀತಿಯಾಗಿ ಒಂದು ಇಲ್ಲಿ ಲಕ್ಷ್ಮೀ ಸಹಿತ ವಿಷ್ಣು ದೇವರ ಸನ್ನಿಧಾನ ಇರ್ತದೆ ಅಂತ ಹೇಳ್ತೀವಿ, ವೈಕುಂಠ ಲೋಕ ಲೋಕ ಅಂಥೇಳಿ ಈ ರೀತಿಯಾಗಿ ಪೂಜೆಯನ್ನು ಮಾಡಬೇಕು. ಏನು ಪೂಜೆ ಮಾಡಬೇಕು ಅಂತ ಹೇಳ್ತೀನಿ, ರೀತಿಯಾಗಿ ರಂಗೋಲಿ ಹಾಕಿ ಮಧ್ಯದಲ್ಲಿ ನಾ ಕೃಷ್ಣನ ಇಟ್ಟೇನೆ ನೋಡ್ರಿ, ಆ ರೀತಿಯಾಗಿ ಒಂದು ಕೃಷ್ಣನ ಇಟ್ಟು ಅವನಿಗೆ ಲಕ್ಷ್ಮೀ ವಿಷ್ಣು ದೇವರನ್ನ ಆಹ್ವಾನ ಮಾಡ್ಕೊಳ್ಬೇಕು. ಲಕ್ಷ್ಮೀ ಸಹಿತ ವಿಷ್ಣು ಅನ್ಬೋದು ಅಥವಾ ವಿಷ್ಣು ದೇವರನ್ನ ಆಹ್ವಾನ ಮಾಡ್ಕೊಳ್ಬೇಕು. ಆಹ್ವಾನ ಮಾಡಿಕೊಂಡು ಅದು ವೈಕುಂಠ ಲೋಕದಲ್ಲಿ ಲಕ್ಷ್ಮೀ ಸಹಿತ ನಾರಾಯಣಗೆ ಇರುವಂತಹ ಸ್ಮರಣೆಯನ್ನು ಮಾಡಿಕೊಂಡು ದೇವರಿಗೆ ಅಕ್ಷತೆಯನ್ನು ಆಹ್ವಾನಾತೆ ಅಕ್ಷತಾಂ ಸಮರ್ಪಿಯಾಮಿ ಆಸನಾರ್ಥೆ ಅಕ್ಷಾಂ ಸಮರ್ಪಿಯಾಮಿ ಅಂತ ಹಾಕಿ ಒಂದು ಹೂವಿನಿಂದ 3 ಸಲ ಪ್ರೋಕ್ಷಣೆಯನ್ನು ಮಾಡಬೇಕು. ಪಾದಯೋ ಪಾದ್ಯಂ ಸಮರ್ಪಿಯಾಮಿ, ಹಸ್ತಿಯೋರ್ಗೆ ಸಮರ್ಪಿಯಾಮಿ, ಮುಖೆ ಆಚಮನೀಯಂ ಸಮರ್ಪಿಯಾಮಿ ಅಂತ ಹೇಳಿ ಅದಕ್ಕಿಂತ ಮುಂಚೆ ಒಂದು ಸಂಕಲ್ಪವನ್ನು ಮಾಡಬೇಕಾಗ್ತದೆ. ನೀವು ನಾಳೆ ಯಾವ ಇದನ್ನದ ಅಂತಂದ್ರೆ ನಾಳೆ ಗುರುವಾರ ಏಕಾದಶಿ ವಿಶಾಖ ನಕ್ಷತ್ರದ
ಆ ಒಂದು ಸಂಕಲ್ಪವನ್ನು ಮಾಡ್ಕೊ ಏ ಆ ದಿವಸದ ರಾಶಿ ನಕ್ಷತ್ರ, ನಾಳೆ ವಿಶಾಖ ನಕ್ಷತ್ರದ ನಕ್ಷತ್ರ ಎಲ್ಲವನ್ನು ಹೇಳಿಕೊಂಡು ನಿಮ್ಮ ನಕ್ಷತ್ರ ರಾಶಿಯನ್ನು ಹೇಳಿಕೊಂಡು ನೀವು ಕನ್ನಡದಲ್ಲೇ ಹೇಳ್ರಿ. ನಾನು ಈ ಒಂದು ಏಕಾದಶಿ ಒಂದು ಪೂಜೆಯನ್ನು ನಾನು ಮಾಡ್ಲಿಕ್ಕತ್ತೀನಿ, ನನ್ನ ಜೀವನದಲ್ಲಿ ಎಲ್ಲೋ ಕಡೆ ನಾನು ಏನು ವೈಫಲ್ಯವನ್ನು ಕಂಡೇನಿ, ಅದಕ್ಕೆ ನನ್ನ ಜೀವನದಲ್ಲಿ ಒಂದು ಸಫಲತೆ ಬೇಕು, ನನ್ನ ಜೀವನ ಒಂದು ಸಾರ್ಥಕ ಅನ್ನಿಸ್ಕೊಳ್ಬೇಕು, ಅದಕ್ಕಾಗಿ ನಾನು ಈ ಪೂಜೆಯನ್ನು ಮಾಡ್ತಾ ಇದ್ದೀನಿ, ನನಗೆಲ್ಲ ರೀತಿಯಿಂದ ಒಳ್ಳೆಯದು ಮಾಡು ಅಂತ ಬೇಡಿಕೊಂಡು ಪಾದಯೋಪಾದ್ಯಂ ಸ್ಮಗಹಸ್ತಿಯವ್ರಿಗೆ ಮುಖ್ಯ ಆಚಮನೀಯಂ ಸಮರ್ಪಿಯಾಮಿ ಅಂಥೇಳಿ ಮೂರು ಹೂಗಳಿಂದ ದೇವರಿಗೆ ನೀರನ್ನು ಪ್ರೋಕ್ಷಣೆ ಮಾಡಿ ಒಂದು ಗೆಜ್ಜೆ ವಸ್ತ್ರನ ಇರಿಸ್ಬೇಕು, 16+2 ಗೆಜ್ಜೆ ವಸ್ತ್ರನ ಇರಿಸಿ ಆಮೇಲೆ ಧೂಪ ದೀಪ ಒಂದು ತುಳಸಿ ದಳ ಹೂವನ್ನೆಲ್ಲ ಇರಿಸಿ ಧೂಪ ದೀಪ ನೈವೇದ್ಯ ಹಾಲು ಸಕ್ಕರೆ ನೈವೇದ್ಯ ಇರ್ತದೆ. ನೀವು ನಿಶ್ಚಕ್ರ ಏಕಾದಶಿ ಮಾಡೋದಾದ್ರೆ ಏನೂ ನೈವೇದ್ಯ ಇರೋದಿಲ್ಲ. ಇಲ್ಲಪ್ಪ ನಾವು ಹಾಲು ಸಕ್ಕರೆ ನಮ್ಮ ಯಥಾ ಪ್ರಕಾರವಾಗಿ ಅಂದರೆ ನಿಮ್ಮ ಆರೋಗ್ಯಕ್ಕೆ ನಾವು ಹೇಳ್ತೀವಿ ಪೂರ್ಣ ನಿರಹಾರ ಉಪವಾಸ ಮಾಡಿರಿ ಅಂಥೇಳಿ, ಆದರೆ ನಿಮ್ಮ ಆರೋಗ್ಯಕ್ಕೆ ತಕ್ಕಂತೆ ಉಪವಾಸ ಮಾಡಿರಿ. ದಯವಿಟ್ಟು ಯಾರಿಗೆ ಉಪವಾಸ ಮಾಡಲಿಕ್ಕೆ ಆಗೋದಿಲ್ವೋ ಅವ್ರಿಗೆ ನಿಮ್ಗೆ ಏನು ತಿಂದು ಉಪವಾಸ ಮಾಡ್ತಿದ್ರೆ ಹಾಗೆ ಮಾಡಿರಿ. ನಿಮಗೆ ಆಗ್ತಿದ್ರೆ ಪೂರ್ಣ ಉಪವಾಸ ಮಾಡಲಿಕ್ಕೆ ಆಗ್ತಿದ್ರೆ ಉಪವಾಸ ಮಾಡಿರಿ, ಅದು ನಿಮ್ಮ ಮೇಲೆ ಬಿಟ್ಟಿದ್ದು, ನಿಮ್ಮ ಆರೋಗ್ಯಕ್ಕೆ ತಕ್ಕಂತೆ ಉಪವಾಸವನ್ನು ಮಾಡಿ ಹಾಗಾಗಿ ಹಾಲು ಸಕ್ಕರೆ ನೈವೇದ್ಯವನ್ನು ಮಾಡ್ಬೋದು. ಯಾಕಂದ್ರೆ ನಾವು ತಿರುಪತಿ ತಿಮ್ಮಪ್ಪನೇ ಕೂಡ ಹಾಲು ಸಕ್ಕರೆ ಹಣ್ಣು ಎಲ್ಲ ನೈವೇದ್ಯ ಮಾಡ್ತಾರೆ, ಅದಕ್ಕೆ ಹಾಲು ಸಕ್ಕರೆ ಹಣ್ಣು ನೈವೇದ್ಯವನ್ನು ಮಾಡ್ಬೋದು, ನೀವು ಕೂಡ ಹಾಲು ಸಕ್ಕರೆ ಹಣ್ಣು ನೈವೇದ್ಯ ತಗೋಬೋದು. ಈ ರೀತಿಯಾಗಿ ಪೂಜೆಯನ್ನು ಮಾಡಿ ಈ ಒಂದು ಏನು ಹಾಕಿರಲ್ಲ ರಂಗೋಲಿ, ಈ ರಂಗೋಲಿ 5 ಪ್ರದಕ್ಷಿಣೆಯನ್ನು ನೀವು ಹಾಕಿದರೆ ವೈಕುಂಠ ಲೋಕಕ್ಕೆ ಪ್ರದಕ್ಷಿಣೆಯನ್ನು ಹಾಕಿದಷ್ಟು ಪುಣ್ಯ ಬರ್ತದಂತ ಇದು ನೋಡಿ ತೋರಿಸ್ತೀನಿ ನಿಮ್ಗೆ. ಈ ಒಂದು ರಂಗೋಲಿ ಈ ಒಂದು ಈ ರೀತಿಯಾಗಿ ಹಾಕಿದ ಕಲ್ಲನ್ನು ಅಥವಾ ಮನೆ ಮೇಲೆ ಹಾಕಿ ಅದನ್ನು ಮಧ್ಯದಲ್ಲಿ ಇಟ್ಕೊಂಡು ಒಂದು ತುಪ್ಪದ ದೀಪ ಹಚ್ಚಿಟ್ಟು ಅದಕ್ಕೆ 5 ಪ್ರದಕ್ಷಿಣೆಯನ್ನು ಹಾಕಿದಾಗ 5 ಪ್ರದಕ್ಷಿಣೆಯನ್ನು ಹಾಕಿದಾಗ ನಿಮ್ಗೆ ವೈಕುಂಠ ಲೋಕ ಈ ಒಂದೊಂದು ಪ್ರದಕ್ಷಿಣೆಗೂ ಒಂದೊಂದು ಮಹತ್ವದ, ಆ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿದಾಗ ವೈಕುಂಠ ಲೋಕ ಪ್ರಾಪ್ತಿ ಆಗ್ತದೆ ಅಂಥೇಳಿ. ಯಾಕಂದರೆ ನಮ್ಮ ಜೀವನದ ನಮಗೆ ವೈಕುಂಠ ಮೋಕ್ಷ ಸಿಗಲಿ ಅಂತ ಬೇಡ್ಕೋಬಾರ್ದು. ಈಗಿನ ದಿನದೊಳಗೆ ನಮಗೇನು ಅಂದ್ರೆ ನಮ್ಮ ಸಾವು ಕೊನೆಯ ದಿನಗಳೇನಿರ್ತದಲ್ಲ ಅದು ನಮ್ಮ ಬಯಸಿದಂತಿರಬೇಕು ಅನ್ನೋದು ಬೇಡ್ಕೊಳ್ಳೋದೇ ಒಂದು ದೊಡ್ಡ ಇದನ್ನ. ಯಾಕಂದ್ರೆ ನಮ್ಮ ಕೊನೆಯ ದಿನದಲ್ಲಿ ನಾವು ಮತ್ತೊಬ್ಬರಿಗೆ ಹೊರೆಯಾಗಿ ಸಾಯಬಾರ್ದು. ಜೀವನದಲ್ಲಿ ಹಾಸಿಗೆ ಹಿಡಿದು ಮಲ್ಕೊಂಡಾಗ ಯಾಕಪ್ಪ ಇವರು ಯಾವಾಗ ಸಾಯ್ತಾರೋ ಅನ್ನೋ ಹಂಗೆ ಆಗಬಾರ್ದು. ದೇವರೇ ನಿಂತ ಇನ್ನು ಬಯಸಿದಂಥ ಒಳ್ಳೆ ಸಾವು ನಮ್ಗೆ ಬರಲಿ ಅನ್ನೋದನ್ನು ಅನ್ನೋದಕ್ಕೆ ನಾವು ನೇಮ ನಿತ್ಯ ಪೂಜೆ ಪುನಸ್ಕಾರ ನಮ್ಮ ಸಾವು ಎಷ್ಟು ಒಳ್ಳೆಯದಾಗಿರಬೇಕು ಅನ್ನೋದಕ್ಕೆ ಮೋಕ್ಷವನ್ನು ಅದೇ ನಮಗೀಗ ಮೋಕ್ಷ ಇದ್ದ ಹಾಗೆ. ಅದಕ್ಕೆ ನನ್ನ ತಾಯಿ ಯಾವಾಗಲೂ ಹೇಳ್ತಿದ್ರು ಏನಂತಂದ್ರೆ ನಾ ಕೂತಲ್ಲೇ ನನ್ನ ಜೀವ ಹೋಗ್ಬೇಕು ನೋಡು ಅಂತ. ಅಕ್ಕಿ ಭಾಳ ನೇಮ ನಿತ್ಯ ಪೂಜೆ ಪುನಸ್ಕಾರ ದಾನ ಧರ್ಮ ಮಾಡ್ತಿದ್ರು. ಅಕ್ಕಿ ಯಾವಾಗಲೂ ಹೇಳ್ತಿದ್ರು ನಾ ಕೂತಲ್ಲಿನ ನಮ್ಮ ಜೀವ ಹೋಗ್ಬೇಕು, ಯಾರ ಹತ್ರ ಒಂದು ಹೊಟ್ಟೆ ನೀರಿಸ್ಕೊಳ್ಬಾರ್ದು ಅಂಥೇಳಿ. ಕೊನೆಯ ಕಾಲದೊಳಗೆ ಅಕ್ಕಿ ಸಾವು ಹೆಂಗೆ ಬಂತು ಅಂದರೆ 2 ದಿವಸ ಮೊದ್ಲು ತನ್ನ ಮಗನನ್ನು ಕರೆದು ಹೇಳಿದ್ಲು, ನನ್ನ ಅಕೌಂಟಲ್ಲಿ ಇಷ್ಟು ದುಡ್ಡದ, ನನಗೇನ್ರ ಆದ್ರೆ ನನ್ನ ದಾನ ಧರ್ಮ ಇಷ್ಟೆಲ್ಲ ನೀವು ಮಾಡಬೇಕು ಅಂತ ಹೇಳಿ ಇಷ್ಟಕ್ಕೆಲ್ಲ ರೊಕ್ಕ ಇಟ್ಟೇನಿ, ಇದಕ್ಕೆಲ್ಲ ಮಾಡಬೇಕು ಅಂತ ಹೇಳಿದ್ಲು. ನನ್ನ ಹೆಣ್ಮಕ್ಳಿಗೆ ಈ ರೀತಿ ಬಂಗಾರ ಕೊಡಬೇಕು ಅಂತ ಹೇಳಿಟ್ಟಿದ್ಲು. ಜೊತೆಗೆ 2 ಅಷ್ಟೆಲ್ಲ ಹೇಳಿದ್ಮೇಲೆ ನಮ್ಮ ತಮ್ಮ ಹೇಳಿದಂತೆ ಯಾಕೆ ಅದೆಲ್ಲ ಹೇಳಿಗತಿ ಅಂತ. ಮುಂದೆ ಎರಡೇ ದಿನಕ್ಕೆ ಆಕಿ ಕೂತ್ ಕೂತಲ್ಲೇ ಎಲ್ಲರ ಜೊತೆ ಹರಟಿ ಹೊಡ್ಕೋತ ಕೂತ ಹಾರ್ಟ್ ಅಟ್ಯಾಕ್ ಆಗಿ ಆಕಿ ಜೀವ ಹೋತು. ಅದಕ್ಕೆ ಈ ರೀತಿ ಸಾವು ಬರೋದು ಭಾಳ, ಯಾಕಂದ್ರೆ ನೇಮ ಅನಿತ್ಯ ಮಾಡ್ಕೊನೀ ಕಾಲದೊಳಗೆ ನಮ್ಮ ಜೀವನ ಹೆಂಗೆ ಹೋಗ್ಬೇಕು ಅಂದರೆ ಯಾಕೆ ಆರಾಮಾಗಿ ಹೋಗಿ 4 ಮಂದಿ ನೆನೆಸೋ ಹಂಗಿರ್ಬೇಕು ನಮ್ಮ ಜೀವ. ಅದಕ್ಕೆ ಕೊನೆಗಾಗಿ ನಾವು ಹಾಸಿಗೆ ಹಿಡಿದು ಒದ್ದಾಡಿ ನಮ್ಗೆ ಅದಕ್ಕಾಗಿ ನಾವು ಇಷ್ಟೆಲ್ಲ ದೇವರು ಧರ್ಮ ನಮ್ಮ ಸಾವು ಕೊನೆ ಹೆಂಗಿರ್ತದೆ ನಾವು ಈಗ ಮಾಡಿರುವಂಥ ಪುಣ್ಯ ಎಲ್ಲವೂ. ಅದಕ್ಕೆ ಈ ನಾವು ಮಾಡಿರುವಂಥ ನೇಮ ನಿತ್ಯ ಪೂಜೆ ಪುನಸ್ಕಾರ ಕೊನೆಯವರೆಗೂ ನಮ್ಮ ಪುಣ್ಯ ನಮ್ಮ ಕೊನೆಯ ಕಾಲಕ್ಕೆ ಬಂದು ನಿಲ್ತದೆ ಅಂಥೇಳಿ. ಅದಕ್ಕೆ ಪ್ರತಿಯೊಬ್ಬರೂ ನಿಮ್ಮ ಒಳ್ಳೆಯ ಜೀವನ ಮುಂದೆ ಇರೋ ತನಕನೂ ಒಳ್ಳೆಯ ಇದ್ದು ಕೊನೆಗೆ ನಾವು ಹೋಗುವಂಥ ಸಂದರ್ಭ ಕೂಡ ಒಳ್ಳೆಯದಾಗಿ ಬರಬೇಕು ಅನ್ನೋದಾದ್ರೆ ನೇಮ ನಿತ್ಯ ಪೂಜೆ ಪುನಸ್ಕಾರ ನಿಮ್ಮ ಕೈಲಾದಷ್ಟು ಮಾಡಿರಿ. ನಮಗೆ ರಂಗೋಲಿ ಹಾಕ್ಲಿಕ್ಕೆ ಬರೋದಿಲ್ಲ ಅಂತ ಅನ್ಲಿಕ್ಕೆ ಹೋಗ್ಬೇಡ್ರಿ. ಯಾಕೆ ಬರೋದಿಲ್ಲ, ಪ್ರತಿಯೊಬ್ಬರು ಮನುಷ್ಯನಿಗೂ ಏನೂ ಬರೋದಿಲ್ಲ ಅಂತ ಇಲ್ಲೇ ಇಲ್ಲ. ನೀವು ಕೈಯಲ್ಲಿ ರಂಗೋಲಿಯನ್ನು ಹಿಡಿದು ನೀವು ಭಗವಂತನ ಸ್ಮರಣೆಯನ್ನು ಮಾಡ್ಕೊಳ್ರಿ, ನನಗೆ ಹಾಕ್ಲಿಕ್ಕೆ ಮನ್ಸದ ಆದ್ರೆ ನಂಗೆ ಬರ್ತದೋ ಇಲ್ಲೋ ಗೊತ್ತಿಲ್ಲ, ಹೆಂಗೆ ಬರ್ತದೋ ನಾ ಹಂಗೆ ಹಾಕ್ತೀನಿ ಅಂಥೇಳಿ ಭಗವಂತನ ಸ್ಮರಣೆಯನ್ನು ಮಾಡಿಕೊಂಡು ರಂಗವಲ್ಲಿ ಎಳೆಯನ್ನು ಬಿಡ್ರಿ. ನೀವು ಭಗವಂತನ ಸ್ಮರಣೆ ಮಾಡಿದ ತಕ್ಷಣ ಅದು ವೈಕುಂಠ ಲೋಕ ಪ್ರಾಪ್ತಿ ಆಗಿಬಿಟ್ಟಿರ್ತದೆ ನಿಮ್ಗೆ, ಎಲ್ಲ ವೈಕುಂಠ ಲೋಕದ ರಂಗೋಲಿ ಭಗವಂತನಿಗೆ ಮುಟ್ಟಿಬಿಟ್ಟಿರ್ತದೆ ಅಂತ. ನೀವು ಹೆಂಗೆ ಹಾಕ್ರಿ, ಸೊಟ್ಟಪಟ್ಟ ಹಾಕ್ರಿ, ಹೆಂಗೆ ಹಾಕ್ರಿ, ಅದು ಭಗವಂತನಿಗೆ ಅತ್ಯಂತ ಶ್ರೇಷ್ಠ ರಂಗೋಲಿ ಆಗಿದ್ದು ಭಗವಂತನಿಗೆ ಮುಟ್ಟಿಬಿಟ್ಟಿರ್ತದೆ ಅಂತ. ಅದಕ್ಕೆ ನನ್ನ ತಾ ಹೇಳ್ತಿದ್ದು ನಿಂಗೆ ಬರೋದಿಲ್ಲಲ್ಲ ನೀವು ಪ್ರಯತ್ನ ಮಾಡು ಅಂಥೇಳಿ. ನಂಗೆ ಬರೋದಿಲ್ಲ ರಂಗೋಲಿ ಅಂತ ಹೇಳ್ತಿದ್ದೆ ನಾ, ಪ್ರಯತ್ನ ಮಾಡು ಹಾಕು ನೀ ಬಿಡ್ಲಿಕ್ಕೆ ಹೋಗ್ಬೇಡ ಅಂಥೇಳಿ. ಇವತ್ತಿನ ದಿವಸ ನಾನು ಸಫಲತೆನೆ ಅಂತ ಕಂಡೆ ಅದರೊಳಗೆ. ಯಾಕಂದ್ರೆ ಪ್ರಯತ್ನ ಮಾಡಬೇಕು ಮನುಷ್ಯ, ಪ್ರಯತ್ನಕ್ಕೆ ಯಾವತ್ತೂ ಸಫಲ ಸಿಕ್ಕ ಸಿಗ್ತದೆ ಅಂಥೇಳಿ. ಅದಕ್ಕೆ ಪ್ರತಿಯೊಬ್ಬರು ರಂಗೋಲಿ ಹಾಕ್ರಿ.
ರಂಗನಲ್ಲಿ ಇವನು ರಂಗೋಲಿಗೆ ಭಾಳ ಸಂತೋಷ ಆಗ್ತದೆ ಅಂತ ಅವನಿಗೆ ರಂಗೋಲಿ ನೋಡಿದ ತಕ್ಷಣ ಕುಣಿಲಿಕ್ಕೆ ಹತ್ತಾನಂತ. ಅದಕ್ಕೆ ಯಾಕೆ ಎಲ್ಲ ಎಷ್ಟು ಜನರು ರಂಗೋಲಿಯನ್ನು ಯಾಕೆ ಹಾಕ್ತಾರೆ ಅಂತಂದ್ರೆ ಅವನಿಗೆ ಭಾಳ ಇಷ್ಟ ಆಗ್ತದೆ ಅಂತ. ಅದಕ್ಕೆ ನಾಳೆ ಪ್ರತಿಯೊಬ್ಬರು ಏಕಾದಶಿ ದಿವಸ ಈ ರೀತಿಯಾಗಿ ರಂಗೋಲಿಯನ್ನು ಹಾಕಿ 5 ಪ್ರದಕ್ಷಿಣೆಯನ್ನು ಹಾಕಿ ದೇವರಿಗೆ ಪೂಜೆಯನ್ನು ಮಾಡಿದಾಗ ಅದರಲ್ಲಿ ಒಂದು ಸಫಲತೆ ಸಿಗ್ತದೆ ಅಂಥೇಳಿ. ಅದಕ್ಕೆ ಹಾಲು ಸಕ್ಕರೆ ನೈವೇದ್ಯ ಮಾಡಿರಿ. ಹಾಲು ನೀವು ಹಾಲು ಸಕ್ಕರೆ ತೊಗೋಬೋದು. ನಿಷ್ಚಕ್ರ ಏಕಾದಶಿ ಯಾರಿಗೆ ಸಾಧ್ಯನೋ ಅವ್ರು ಮಾಡಿರಿ, ಯಾರಿಗೆ ಆಗೋದಿಲ್ಲೋ ಅವ್ರು ಮಾಡಲಿಕ್ಕೆ ಹೋಗಬೇಡ್ರಿ. ರೀತಿಯಾಗಿ ಮಾಡಿ ನಾಳೆ ಪೂಜೆಯನ್ನು ಮಾಡಿರಿ. ಇದಕ್ಕೊಂದು ಕತೆ ಇದೆ, ಕಥೆನೂ ಮಾಹಿಷ್ಮಾ ಅಂತೇಳಿ ಒಬ್ಬ ರಾಜ ಇರ್ತಾನೆ. ಅವ ಅತ್ಯಂತ ಇಷ್ಟೊಂದು ಭಕ್ತಿ ದೇವರ ಮೇಲೆ ಅತ್ಯಂತ ಭಕ್ತಿ ಉಳ್ಳವನಾಗಿರುವಂಥ ಒಂದು ಅವನಿಗೆ ಅತಿ ಕೆಟ್ಟನಾಗಿರುವಂಥ ಮಗ ಹುಡ್ತಾನಂತ. ಆ ಮಗ ತನ್ನ ಪಾಪಕೃತ್ಯಗಳಿಂದ ದೇಶದಲ್ಲಿ ಅವನಿಗೆ ಅವನಿರು ಆಳುವ ರಾಜ್ಯದಲ್ಲಿ ಅವನಿಗೆ ಎಲ್ಲ ಕೆಟ್ಟ ಹೆಸರು ಬರಲಿಕ್ಕೆ ಹತ್ಬಿಡ್ತದಂತ. ಆಗ ಅವನು ಮನ ನೊಂದು ಬಿಡ್ತಾನಂತ. ನಾ ಇಷ್ಟೆಲ್ಲ ದಾನ ಧರ್ಮ ಪೂಜೆ ಪುನಸ್ಕಾರ ಮಾಡ್ತೇನೆ, ನನ್ನ ಮಗ ಇಂಥವ ಅದಲ್ಲ ಅಂತೇಳಿ ಆಗ ಅವನ ಮಗನನ್ನು ಏನು ಮಾಡ್ತಾನಂತ, ಕಾಡಿಗೆ ಅಟ್ಟಿಬಿಡ್ತಾನಂತ. ಆ ಕಾಡಿನೊಳಗೆ ಆಡ್ತಿರ್ಬೇಕಾದ್ರೆ ಕಾಡಿನೊಳಗೆ ಅಲ್ದಾಡಿ ಕೊನೆಗೊಂದು ದಿವಸ ಏನಾಗ್ತದಂತ, ಕಾಡಿಗೆ ಬರಬೇ ಈ ರೀತಿ ಈ ಒಂದು ಸಮಯದೊಳಗೆ ಪೂರ್ಣ ಎಲೆಗಳೆಲ್ಲ ಉದುರಿ ಬಿದ್ದು ಅವನಿಗೇನೂ ತಿನ್ಲಿಕ್ಕೆ ಸಿಗೋದಿಲ್ಲಂತ. ಒಂದು ದಿವಸ ಇಡೀ ದಿವಸ ಉಪವಾಸ ಇರ್ತಾನಂತ. ಒಂದು ಕಾಳು ನೀರು ಸಿಗೋದಿಲ್ಲ ಅವಾಗ. ಅವಾಗ ಅವನು ಕುಡಿಲಿಕ್ಕೆ ನೀರು ಸಿಗೋದಿಲ್ಲ, ತಿನ್ಲಿಕ್ಕೆ ಒಂದು ಹಣ್ಣು ಸಿಗೋದಿಲ್ಲ, ಅತೀವವಾದ ಒಂದು ಚಳಿ ಒಳಗೆ ನಡಗ್ಲಿಕ್ಕೆ ಹತ್ಬಿಡ್ತಾನಂತ. ಇಡೀ ದಿವಸ ಉಪವಾಸ ಇರ್ತಾನಂತ. ಉಪವಾಸ ಇದ್ರೆ ರಾತ್ರಿ ಸಮಯದೊಳಗೆ ಅವನಿಗೆ ಇಡೀ ರಾತ್ರಿ ಎಲ್ಲ ಎಚ್ಚರ ಇದ್ದು, ನನಗೆ ತಪ್ಪಾಯ್ತಲ್ಲ, ನಾನು ಎಂಥ ಒಂದು ತಪ್ಪು ಕೆಲಸ ಮಾಡಿದೆ, ತಂದೆ ತಾಯಿಯನ್ನೆಲ್ಲ ಬಿಟ್ಟು ಇಂಥ ಬರುವಂಥ ಪ್ರಸಂಗ ಬಂತು ನನಗೆ ಅಂತ ಹೇಳಿದಕ್ಕೆ ಅವಾಗ ಭಗವಂತನ ಬೇಡ್ಕೋತಾನಂತ. ಅವ ಇಡೀ ದಿವಸ ಉಪವಾಸ ಮಾಡಿ ರಾತ್ರಿ ಎಲ್ಲ ಜಾಗರಣೆ ಮಾಡಿ ಭಗವಂತನ ಬೇಡ್ಕೊಂಡ ಕಡೆ ಭಗವಂತ ಎಷ್ಟು ಕರುಣಾಮಯಿ ಅಂದರೆ ಅವ್ನು ಮಾಡಿರುವಂಥ ತಪ್ಪುಗಳನ್ನೆಲ್ಲ ಮನ್ನಿಸ್ಬಿಡ್ತಾನಂತ. ಅವ ಅವಾಗ ಭಕ್ತಿಯಿಂದ ಬೇಡ್ಕೊಳ್ತಾನಂತ, ನನ್ನ ತಪ್ಪ ನನ್ನ ತಂದೆ ತಾಯಿ ಎಷ್ಟೆಲ್ಲ ಪುಣ್ಯವಂತರು, ಅವ್ರು ಮಾಡಿರುವಂಥ ನಾನು ಇಂಥ ಮಗ ಹುಟ್ಟುಬಿಟ್ಟೆ, ನಾನು ಅದಕ್ಕೆ ನನ್ನ ತಪ್ಪನ್ನು ಕ್ಷಮಿಸು ಅಂತ ಬೇಡ್ಕೊಂಡು ಆವಾಗ ಇದನ್ನು ಮಾಡ್ತಾನಂತ. ಆವಾಗ ಅವನು ಒಳ್ಳೆ ಬುದ್ಧಿ ಬರ್ತದಂತ. ಭಗವಂತ ನಾರಾಯಣ ಸ್ವತಃ ನಾರಾಯಣ ಬಂದು ದರ್ಶನವನ್ನು ಕೊಟ್ಟು ನಂತರ ಅವನು ಮುಂದೆ ಒಳ್ಳೆಯವನಾಗಿ ಬಾಳ್ತಾನ ಅಂತ ಹೇಳಿ ಅವನಿಗೆ ರಾಜ್ಯ ಸಿಗ್ತದೆ, ರಾಜ್ಯ ಮತ್ತೆ ದೊರೆಯೋ ಹಂಗೆ ಆಗ್ತದೆ ಅಂತ. ಅದಕ್ಕಾಗಿ ನಮ್ಮ ಒಂದು ನಾವು ಏನೇ ಇಷ್ಟು ದಿವಸ ತಿಳಿಯದೆ ನಾವು ಬೇಕಾದಷ್ಟು ತಪ್ಪು ಮಾಡಿರ್ಬೋದು, ಆದರೆ ಭಗವಂತನ ಮುಂದೆ ಹೋಗಿ ನಾವು ಒಳ್ಳೆ ಮನಸ್ಸಿನಿಂದ ಕೂತು ನನ್ನ ತಪ್ಪುಗಳನ್ನ ಕ್ಷಮಿಸು, ನಾನು ಇಷ್ಟು ಅರಿಯದೆ ನಾನು ಇಷ್ಟೊಂದು ತಪ್ಪುಗಳನ್ನ ಮಾಡಿಬಿಟ್ಟೆ ಅಂಥೇಳಿ ಈ ಭಗವಂತನ ಕೂತು ಮುಂದೆ ಕೂತು ಒಂದು ಹನಿ ಕಣ್ಣೀರು ಹಾಕಿದ್ರು, ಅಂತಃಕರಣದಿಂದ ಒಂದು ಹನಿ ಕಣ್ಣೀರು ಹಾಕಿದ್ರು ಸಾಕು, ಅದು ಭಗವಂತ ಹಂಗೆ ಮುಟ್ಟು ಬಿಡ್ತದಂತ. ಎಲ್ಲ ನಿಮ್ಮ ದೋಷಗಳನ್ನೆಲ್ಲವನ್ನು ಕಳೆದು ಬಿಡ್ತಾನೆ. ಅದಕ್ಕೆ ಇಷ್ಟು ದಿವಸ ನೀವು ಮಾಡಿದ್ದು ತಿಳಿಯದೆ ಮಾಡಿದ್ದೆಷ್ಟೋ ತಪ್ಪುಗಳು ಇದ್ದೇ ಇರ್ತಾವೆ, ಇನ್ನು ಮುಂದೆ ತಿಳಿದು ನೀವು ಮಾಡಿದ್ರೆ ಅದಕ್ಕೆ ನಿಮಗೆ ದೋಷ ಭಾಳ ದೋಷ ಅದಕ್ಕೆ ಎರಡರಷ್ಟು ದೋಷ ಬರ್ತದೆ ಅಂತ. ಅದಕ್ಕೆ ಈ ರೀತಿಯಾಗಿ ಪ್ರತಿಯೊಬ್ಬರು ಇನ್ಮೇಲೆ ಪ್ರತಿಯೊಂದು ಹಬ್ಬ ಆಚರಣೆ ಏಕಾದಶಿ ದ್ವಾದಶಿ ಪ್ರತಿಯೊಂದನ್ನು ಮಾಡಿ ಈ ಒಂದು ನಾಳೆ ಉಪವಾಸ ಮಾಡಿ ಶುಕ್ರವಾರ ದಿವಸ ಬೆಳಗ್ಗೆ ಬೇಗ ಎದ್ದು ಹುಗ್ಗಿ ಗೊಜ್ಜು ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಿರಿ ಅಂದರೆ ನಿಮ್ಮದೊಂದು ಎಷ್ಟೊಂದು ಜೀವನದಲ್ಲಿ ಒಂದು ಸಫಲತೆ ಸಿಗ್ತದೆ ಅಂಥೇಳಿ. ನಾಳೆ ಏಕಾದಶಿ ಮಾಡ್ತೀರಿ ಶುಕ್ರವಾರ ದಿವಸ ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದೊಳಗೆ, ಯಾಕಂದರೆ ಒಂದು ದಿವಸ ನಿಮಗೆ ಮಾಡಲಿಕ್ಕಾಗಿಲ್ಲ ಹುಗ್ಗಿ ಗೊಜ್ಜು ನೈವೇದ್ಯ ಯಾರು ಮಾಡಿಲ್ಲ ಇದುವರೆಗೂ ಅಂತಂದರೆ ನಾಳೆ ಒಂದು ಒಳ್ಳೆ ಅವಕಾಶದ ಏಕಾದಶಿ ಉಪವಾಸ ಮಾಡಿರಿ, ದ್ವಾದಶಿ ದಿವಸ ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಹುಗ್ಗಿ ಗೊಜ್ಜು ನೈವೇದ್ಯ ಮಾಡಿ ಒಂದು ಪಾಯಸವನ್ನು ಮಾಡಿ ನೈವೇದ್ಯ ಮಾಡಿ ಭಗವಂತನಿಗೆ ಅರ್ಪಿಸಿದರೆ ಎಷ್ಟೋ ಸಾವಿರ ವರ್ಷ ಪೂಜೆ ಮಾಡಿದಷ್ಟು ಫಲ ಸಿಗ್ತದೆ ಅಂಥೇಳಿ. ಅದಕ್ಕೆ ಈ ರೀತಿಯಾಗಿ ನಾಳೆಯ ಒಂದು ಏಕಾದಶಿಯನ್ನು ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೇನೆ. ಮತ್ತೇನಾದರೂ ತಿಳಿದಿದ್ದರೆ ಖಂಡಿತ ಕೇಳಿರಿ, ನಾನು ಉತ್ತರ ಕೊಡ್ತೇನೆ.